ಫ್ರೆಂಡ್ಸ್, ನಾವು ಹಾಕೋ ಎಲ್ಲ ವಿಡಿಯೋನೂ ಹಕ್ಕಿಗಳು ಏನು ಮಿನಿಮಮ್ ಟೈಮ್ ಆಡಿರುತ್ತೆ ಅದು ಹಾಕಿರ್ತೀವಿ. ನಿಮ್ಮ ಹತ್ರ ಅದಕ್ಕಿಂತ ಜಾಸ್ತಿನೂ ಆಡ್ಬೋದು ಇಲ್ಲ ಕಮ್ಮಿನೂ ಆಡ್ಬೋದು. ನಮ್ಮ ಹತ್ರ ಮಿನಿಮಮ್ ಏನು ಆಡಿರುತ್ತೆ ಅದು ಹಾಕಿರ್ತೀವಿ. ಹಕ್ಕಿ ನೋಡಿ ಇಷ್ಟ ಆದರೆ ಮಾತ್ರ ನೀವು ಅದನ್ನ ಪರ್ಚೇಸ್ ಮಾಡ್ಬೋದು, ಏನು ಬರುವಂಥ ಇಲ್ಲ. ಥ್ಯಾಂಕ್ ಯು ಫ್ರೆಂಡ್ಸ್. ಫ್ರೆಂಡ್ಸ್, ಇದಲ್ಲಿ ನೋಡ್ಬೋದು ನನ್ನ ನಂಬರ್ ಇದೆಲ್ಲೇ ಇದೆ, ಟೂರ್ನಮೆಂಟ್ ಫಿಷನ್ ಬ್ಯಾಂಗ್ಳೂರ್ ಡ್ಯಾನಿಯಲ್ಸ್ ಕಲೆಕ್ಷನ್ ಅಂತ ಇದೆ, ಅಲ್ಲಿ ವಾಟ್ಸಪ್ ಅಂತ ಹಾಕಿ ನೋಡಿ, ಅದು ಕೆಳಗಡೆನೇ ಒಂದು ಕಾಂಟ್ಯಾಕ್ಟ್ ನಂಬರ್ ಇದೆ, ಫೋನ್ ಮಾಡ್ಬೋದು. ಇಲ್ಲಾಂದರೆ ನಿಮಗೆ ಯಾವ್ದಾದ್ರು ಅಕ್ಕಿ ಬೇಕು ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಫೋಟೋ ಮತ್ತು ರೇಟ್ ಕಳಿಸ್ಕೊಡ್ತೀನಿ ನಾನು. ಹಲೋ ಫ್ರೆಂಡ್ಸ್, ನೀವು ನಮ್ಮ ಚಾನಲ್ಲು ಹೊಸದಾಗಿ ನೋಡ್ತಾಯಿದ್ರೆ, ನಮ್ಮ ವೀಡಿಯೋಸ್ ಹೊಸದಾಗಿ ನೋಡ್ತಾಯಿದ್ರೆ, ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದು ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಇರುತ್ತೆ ಅದನ್ನ ಕ್ಲಿಕ್ ಮಾಡಿ. ನಾವು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ತಲುಪತ್ತೆ, ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಯಾವ ವಿಡಿಯೋನೂ ಮಿಸ್ ಆಗೋಲ್ಲ. ಮತ್ತು ಫ್ರೆಂಡ್ಸ್, ನಮ್ಮ ಚಾನಲಲ್ಲಿ ಪ್ರತಿ ತಿಂಗಳು ಒಂದು ಪಟ್ಟ ಗಿಫ್ಟಾಗಿ ಕೊಡ್ತೀವಿ. ಈ ಗಿಫ್ಟ್ ನಿಮಗೂ ಸಿಗಬೇಕಾದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳೇಬೇಕು, ಪ್ಲಸ್ ಲೈಕ್ ಕಮೆಂಟ್ ಮಾಡ್ತಾ ಇರಬೇಕು. ರ್ಯಾಂಡಮ್ ಆಗಿ ಸೆಲೆಕ್ಟ್ ಮಾಡಿಬಿಟ್ಟು ಒಂದು ಪಟ್ಟನ ಗಿಫ್ಟ್ ಮಾಡ್ತೀವಿ ನಾವು, ಪ್ರತಿ ತಿಂಗಳು ಒಂದು ಗಿಫ್ಟ್ ಇದ್ದೇ ಇರುತ್ತೆ. ಫ್ರೆಂಡ್ಸ್, ಇವತ್ತಿಂದು ವಿಡಿಯೋ ಬಂದುಬಿಟ್ಟು ಇದು ಬೆಂಗಳೂರಿಗೆ ಟಾಪ್ ಮೋಸ್ಟ್ ದಾವಡಿ ಇದು. ಹಕ್ಕಿಗಳು ತುಂಬ ಹಕ್ಕಿಗಳು ಸೇಲ್ ಮಾಡ್ತಾಯಿದ್ದಾರೆ. ಇವ್ರ ಹೆಸರು ಎಲ್ಲೂ ಹೇಳಬಾರ್ದು ಅಂತ ಹೇಳಿದ್ದಾರೆ. ಇವರು ತುಂಬ ದೊಡ್ಡ ಶೋಭದಾರು, ಹಳೆ ಹಕ್ಕಿಗಳು, ಹಳೆ ಲೈನ್ಗಳು ಎಲ್ಲ ಇಂಥ ಹಕ್ಕಿಗಳು ಇಟ್ಟಿರೋದು ಇವರು. ತುಂಬ ಹಳೆ ಲೈನ್ ಹಕ್ಕಿಗಳು, ಮತ್ತು ತುಂಬ ಕಡೆ ಕಲೆಕ್ಟ್ ಮಾಡಿ ಇಸ್ಕೊಂಡಿರೋದು ಹಕ್ಕಿಗಳು ಇವರು. ಇವ್ರ ಹತ್ರ ಆಲ್ಮೋಸ್ಟು ಕರ್ನಾಟಕಕ್ಕೇ ಮೇಯ್ನ್ ಮೇನ್ ಹಕ್ಕಿ ಇವ್ರ ಮನೇಲೇ ಇದೆ. ಇವ್ರ ಹಕ್ಕಿಗಳಲ್ಲಿ ಇವಾಗ ಅವರು ನಮಗೆ ಸೇಲ್ಗೆ ಅಂತ ಏನು ಹೇಳಿದ್ರು ಆ ಹಕ್ಕಿಗಳ್ದು ವಿಡಿಯೋ ಮಾಡಿದ್ದೀನಿ. ಒಂದೊಂದು ಹಕ್ಕಿನೂ ಟಾಪ್ ಆಗಿದೆ. ನಿಮ್ಗೆ ಯಾವ ಹಕ್ಕಿ ಬೇಕೋ ಅದನ್ನು ಇಮಿಡಿಯೇಟಾಗಿ ಪೇಮೆಂಟ್ ಮಾಡ್ಕೊಂಬಿಡಿ, ಬುಕ್ ಮಾಡ್ಕೊಳ್ಳಿ. ಮತ್ತು ಎಲ್ಲ ರೇಟು ಫಿಕ್ಸೆಡ್ ಇರುತ್ತೆ, ಜಾಸ್ತಿ ಕಾಸ್ಟ್ಲಿ ಹಕ್ಕಿಗಳು ಇವೆಲ್ಲ, ಅದಕ್ಕೆ ಯೋಚನೆ ಮಾಡಿ ಇಸ್ಕೊಳ್ಳಿ. ಫ್ರೆಂಡ್ಸ್, ಇದು ಎಷ್ಟೊತ್ತಾಡಿದೆ, ಯಾವ ಲೈನು ಅಂತ ಏನೂ ಡೀಟೇಲ್ ಕೊಡೋಕ್ಕಾಗಲ್ಲ, ಯಾಕಂದರೆ ಅವರು ನಮಗೆ ಯಾವುದು ಡೀಟೇಲ್ ಕೊಟ್ಟಿಲ್ಲ. ಹಕ್ಕಿ ನೋಡಿ ತುಂಬ ಚೆನ್ನಾಗಿದೆ, ಮತ್ತು ನಿಮಗೆ ಹಕ್ಕಿ ವಿಡಿಯೋ ತುಂಬಾ ಇಷ್ಟ ಆಗುತ್ತೆ. ವಿಡಿಯೋಲಿ ಯಾವ ಹಕ್ಕಿ ಇಷ್ಟ ಆಯಿತು ಅಂತ ನನಗೆ ಹೇಳಿ. ಹಕ್ಕಿ ಇಸ್ಕೊಂಡಿಲ್ಲ ಅಂದ್ರೆ ಪರವಾಗಿಲ್ಲ, ನೀವು ವಿಡಿಯೋ ನೋಡಿ ಮಿಸ್ ಮಾಡ್ಕೊಂಬಿಡಿ. ತುಂಬ ಚೆನ್ನಾಗಿದೆ ಹಕ್ಕಿಗಳು, ಹಳೆ ಲೈನ್ ಹಕ್ಕಿಗಳು, ಹಳೆ ಕಣ್ಣು, ಅದು ಶೇಪು ಪ್ಯಾಟ್ರನ್ ಎಲ್ಲ ತುಂಬಾ ಚೆನ್ನಾಗಿದೆ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋನ ತುಂಬ ಎಂಜಾಯ್ ಮಾಡ್ತೀರಾ, ತುಂಬಾ ಚೆನ್ನಾಗಿದೆ ವಿಡಿಯೋ. ನೋಡಿ ಫ್ರೆಂಡ್ಸ್, ವಿಡಿಯೋನ ಫುಲ್ ಲಾಸ್ಟ್ ತನಕ ನೋಡಿ, ಒಂದೊಂದು ಹಕ್ಕಿನೂ ಸೂಪರ್ ಆಗಿದೆ. ಫ್ರೆಂಡ್ಸ್, ಇವಾಗೇನು ಸಬ್ಜಾ ಗಂಡು ನೋಡ್ತಾ ಇದ್ದೀರಾ, ಇದು ಆ್ಯಕ್ಚುಲಾಗೆ ಇವ್ರ ಮನೆಯದ್ದು ಎಡೆನಲ್ಗಳಲ್ಲಿ ಪೂಟ್ ಅಂತ ಹೇಳಿದ್ರು. ತುಂಬ ಚೆನ್ನಾಗಿದೆ ಇದು, ಬಣ್ಣದಲ್ಲಾಗಲಿ ಶೇಪಲ್ಲಾಗಲಿ, ಅದು ತಲೆ ಶೇಪ್ ನೋಡ್ಕೊಳ್ಳಿ, ಬಾಡಿ ಶೇಪ್ ನೋಡ್ಕೊಳ್ಳಿ, ತುಂಬಾ ಚೆನ್ನಾಗಿದೆ ಹಕ್ಕಿ ಇದು. ಬಣ್ಣನೂ ಅಷ್ಟೇ, ಹಳೆ ಲೈನು ಸಬ್ಜಾಗಳು ಎದ್ದು ಕಾಣತ್ತೆ ಬಣ್ಣ, ಸೇಮ್ ಆ ಟೈಪ್ ಬಣ್ಣಲ್ಲಿರೋದು ಇದು. ಮೇನ್ ಏನಂದರೆ ಸ್ವಲ್ಪ ಗಾಬರಿ ಹಕ್ಕಿ ಇದು. ಫ್ರೆಂಡ್ಸ್, ಇವಾಗೇನು ನಾನು ಸಬ್ಜಾ ತೋರಿಸ್ದೆ, ಇದನ್ನ ಒಂದು ಗೂಡ್ಗೆ ಹಾಕ್ಬಿಟ್ಟು ವಿಡಿಯೋ ಮಾಡ್ತಾರದು. ತುಂಬ ಗಾಬರಿ ಇರೋ ಹಕ್ಕಿಗಳು, ಯಾಕಂದರೆ ಇವರು ಏನು ಮಾಡಿದ್ದಾರೆ ಅಂದರೆ ಗಂಡುಗಳನ್ನೆಲ್ಲ ಲಾಟಲ್ಲಿ ಇಟ್ಟಿದ್ದಾರೆ. ನೀವು ನೋಡ್ಬೋದು ರೆಕ್ಕೆನೂ ಹೊಡೆದಿಲ್ಲ ಇವರು ಯಾವ ಹಕ್ಕಿಗೂ. ಗಂಡುಗಳೆಲ್ಲ ಲಾಟಲ್ಲಿ ಇಟ್ಟಿರೋದಕ್ಕೆ ತುಂಬ ಗಾಬರಿ ಇರೋ ಹಕ್ಕಿಗಳು. ಈ ಸಬ್ಜಾ ಗಂಡು ತುಂಬ ಚೆನ್ನಾಗಿದೆ, ಇದು ಸೇಲ್ಗಿರೋ ಹಕ್ಕಿ ಇದು. ನಿಮ್ಗೆ ಯಾರಿಗೆ ಬೇಕಂದ್ರೂ ಬೇಗ ಬುಕ್ ಮಾಡ್ಕೊಂಬಿಡಿ, ಟಾಪ್ ಲೈನಲ್ಲಿ ಬಂದಿರೋ ಗಂಡಿದು. ನೋಡಿ ಫ್ರೆಂಡ್ಸ್, ಇದು ಬಾಲ ಶೇಪ್ ನೋಡ್ಕೊಳ್ಳಿ, ತಿರಿಯೆಲ್ಲ ಫುಲ್ ಇದೆ, ಆಡ್ಸೋಕ್ಕಾಗಲ್ಲ, ಯಾಕಂದರೆ ಇವೆಲ್ಲ ಪಟ್ಟಾಯಿಂದನೆ ಲಾಟಲ್ಲಿರೋ ಹಕ್ಕಿಗಳು, ಇದನ್ನೆಲ್ಲ ಆಡ್ಸೋಕ್ಕಾಗಲ್ಲ, ಬರೇ ಬ್ರೀಡಿಂಗ್ ಮಾಡಿಸ್ಕೊಳಕ್ಕೆ ಹಕ್ಕಿ ಇದು. ಇದು ಶೇಪು ಬಣ್ಣ ಎಲ್ಲ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಬಾಲನೂ ಅಷ್ಟೇ, ಅಗಲ ಇದೆ, ಬಣ್ಣ ಪ್ಯಾಟರ್ನ್ ನೋಡ್ಕೊಳ್ಳಿ, ಕಲರೆಲ್ಲ ಹಳೆಯ ಕಲ್ಲರು. ಕಣ್ಣು ನೋಡಿ ಫ್ರೆಂಡ್ಸ್, ಕ್ವಾಲಿಟಿಯಲ್ಲಿ ತುಂಬಾ ಚೆನ್ನಾಗಿದೆ, ಅನಾರಿನ ತೀರ ಕಮ್ಮಿ ಇದೆ. ಪುತ್ಲಿ ಸುತ್ತಲು ನೋಡ್ಬೋದು ನೀವು, ಕಾರ್ಬನ್ ಶೇಡಿಂಗ್ ಇದೆ, ಅಗ್ಲ ಇದೆ, ಔಟ್ ರೈನ್ ಬ್ಲ್ಯಾಕ್ ಅಷ್ಟೇ ಡಾರ್ಕ್ ಆಗಿದೆ, ಫುಲ್ಲು ವೈಟ್ ಐಸಲ್ಲಿದೆ ಹಕ್ಕಿ. ಫ್ರೆಂಡ್ಸ್, ಈ ಹಕ್ಕಿ ನೋಡಿ
ಗಿಡ್ಡಿ ಚೊಂಚು, ಗುಂಡು ತಲೆ, ತಲೆ ಮೇಲೆ ಪುಕ್ಕ ಎಲ್ಲ ಕಿತ್ತೋಗಿದೆ. ಅದೇನಂದರೆ ಮೇಯ್ನು ಗಂಡಾಟಲ್ಲಿ ಜಗಳಗಳು ಮಾಡ್ಕೊಂಡಿರುತ್ತೆ, ಅದರಿಂದ ಪುಕ್ಕ ಎಲ್ಲ ಕಿತ್ಕೊಂಡಿದೆ. ಧೂಮ ರೇಗ್ದರಲ್ಲಿ ತಿಲಾಂಕ ಇದು, ಅದು ನಡೆಯೋ ಸ್ಟೈಲು ಶೇಪೆಲ್ಲ ನೋಡ್ಕೊಳ್ಳಿ. ಇದೇನು ಹೆಣ್ಣಿದೆ, ಈ ಹೆಣ್ಣು ಸೇಲ್ಗಿಲ್ಲ, ಗಂಡು ಗಾಬರಿ ಆಗಬಾರ್ದು ಒಂದೇ ಅಕ್ಕಿ ಹಾಕಿರೋದಕ್ಕಿಂತ ಆ ಹೆಣ್ಣು ಹಾಕಿರೋದು. ಇದು ನೋಡಿ ಫ್ರೆಂಡ್ಸ್, ಇದು ಇದು ಶೇಪ್ ನೋಡ್ಕೊಳ್ಳಿ, ಎದೆ ಶೇಪ್ ನೋಡ್ಕೊಳ್ಳಿ, ಕಿಡ್ಡಿ ಚೊಂಚು, ಗುಂತಲೆ, ಕಾಲು ಅಷ್ಟೇ, ಹೈಟ್ ಜಾಸ್ತಿ ಇಲ್ಲ, ಮೀಡಿಯಮ್ ಹೈಟು. ಇದು ನೋಡಿ ಫ್ರೆಂಡ್ಸ್, ಇದು ಶೇಪ್ ನೋಡ್ಕೊಳ್ಳಿ ಫ್ರೆಂಡ್ಸ್. ಇವಾಗೇನು ಧೂಮ ರೇಗ್ದಾರ ತೋರಿಸ್ದೆ ಪಿಲಾಂಕಲ್ಲಿ, ಇದಕ್ಕೂ ರೆಕ್ಕೆ ಹೊಡೆದಿಲ್ಲ. ಇವ್ರ ಮನೇಲಿ ಆಲ್ಮೋಸ್ಟ್ ಎಲ್ಲ ಹಾಕಿದ್ರು, ರೆಕ್ಕೆ ಹಿಂಗೆ ಇದೆ. ಪ್ಯಾಟ್ರನ್ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಧೂಮ ಮೇಲೆ ರೇಗ್ದಾರ ಇದು, ಬಾಡಿ ಶೇಪು ಅಗಲ ಇದೆ, ಬಾಲ ನೋಡಿ, ತಲೆ ಮೇಲೆ ಇದೇನು ಪುಕ್ಕ ಕಿತ್ತೋಗಿದೆ, ಅದು ಗಂಡ್ಲಾಟಲ್ಲಿ ಫೈಟಿಂಗ್ ಮಾಡಿರೋಂಥ ಅಕ್ಕಿಗಳು ಅವಾಗ ಕಿತ್ತೋಗಿರೋದು. ಮತ್ತು ಯಾವುದೇ ಅಕ್ಕಿನೂ ಆಡಿಸ್ಕೊಳಕ್ಕಾಗಲ್ಲ, ಇವೆಲ್ಲ ಪಟ್ಟ ಮಾಡಿಸ್ಕೊಳೋ ಅಕ್ಕಿಗಳು. ಶೇಪ್ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಇದು ಫ್ರೆಂಡ್ಸ್. ಇದು ತಲೆ ಶೇಪ್ ನೋಡಿ, ಫುಲ್ ರೌಂಡ್ ತಲೆ. ಪಿಲಾಂಕಲ್ಲಿ ತುಂಬ ಚೆನ್ನಾಗಿದೆ ಕಣ್ಣಲ್ಲಿ. ಸುತ್ತಲೂ ಸುತ್ತಲೂ ಗ್ರೇ ಶೇಡು, ಕಾರ್ಬನ್ ಶೇಡು ಅಗಲ ಇದೆ. ಅನಾರಿ ಅನ್ನೋದು ತೀರಾ ಕಮ್ಮಿ ಇದೆ. ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ, ಎದ್ದು ಕಾಣತ್ತೆ ಫ್ರೆಂಡ್ಸ್. ಇದು ಪೂರಿ ಗಂಡಿದು, ಶೇಪಲ್ಲಿ ಲೆಂತಲ್ಲಿ ಎಲ್ಲ ಹಾಕಿ ತುಂಬ ಚೆನ್ನಾಗಿದೆ. ಆ ತಲೆ ಶೇಪು ಚೊಂಚದು ಶೇಪೆಲ್ಲ ನೋಡ್ಕೊಳ್ಳಿ. ಗಾಬರಿ ಇರೋದ್ರಿಂದ ವಿಡಿಯೋ ಅಷ್ಟು ಕ್ಲಿಯರಾಗಿ ಮಾಡೋಕ್ಕಾಗ್ತಾಯಿಲ್ಲ, ಯಾಕಂದರೆ ಎಲ್ಲ ಅಕ್ಕಿನೂ ತುಂಬ ಗಾಬರಿ ಇದೆ. ಅವ್ರು ಮುಟ್ಟಲ್ಲ ಜಾಸ್ತಿ ಅಕ್ಕಿಗಳನ್ನ, ಯಾವುದು ಮುಟ್ಟಲ್ಲ ಅವರು. ಇದು ಬಣ್ಣ ನೋಡ್ಕೊಳ್ಳಿ, ಬಿಳೆ ಬುರಿ ಇದು. ಫ್ರೆಂಡ್ಸ್ ಇವಾಗೇನು ಬಿಳೆ ಬುರಿ ತೋರಿಸ್ದೆ, ಇದಕ್ಕೂ ಅಷ್ಟೇ ರೆಕ್ಕೆ ಹೊಡೆದಿಲ್ಲ, ಎರಡು ಸೈಡು ರೆಕ್ಕೆ ಫುಲ್ ಇದೆ, ಲೆಂತು ಚೆನ್ನಾಗಿದೆ, ತಲೆ ಶೇಪು ಚೊಂಚು ಎಲ್ಲ ನೋಡ್ಕೊಳ್ಳಿ. ಕಣ್ಣಲ್ಲಿ ಬಾದಾಮಿ ಶೇಡ್ ಕಣ್ಣು, ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ಅಗಲ ಇದೆ, ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ, ಅನಾರಿ ಅನ್ನೋದು ಔಟ್ರಿಂಗ್ ಬ್ಲ್ಯಾಕ್ ಕಚ್ಕೊಂಡಿದೆ ಫ್ರೆಂಡ್ಸ್. ಇದನ್ನ ಲಾಲ್ಚಿನಿನೂ ಅನ್ಬೋದು, ಲಾಲ್ ದುಬಾಸು ಅನ್ಬೋದು. ಒಂದು ಸೈಡ್ ಬಂದು ಫುಲ್ಲು ಕಪ್ಪು ಕಣ್ಣಿದು, ಇನ್ನೊಂದು ಸೈಡ್ ಬಂದು ವೈಟ್ ಐಸಲ್ಲಿ, ಆದರೆ ಎರಡು ಸೈಡು ಕಪ್ಪು ಕಣ್ಣು ಕಾಣುತ್ತೆ. ಒಂದು ಸೈಡ್ ಬಂದುಬಿಟ್ಟು ವೈಟ್ ಐಸ್ದು ನೀಟಾಗಿ ಎದ್ದು ಕಾಣುತ್ತೆ. ಚೀನಿ ಇಲ್ಲ ದುಬಾಸನ್ನಿ ಕೆಂಪು ಬಣ್ಣದಲ್ಲಿದ್ದು ಈ ಗಂಡು ಸೇಲ್ಗಿದೆ. ಫ್ರೆಂಡ್ಸ್ ಇವಾಗೇನು ದುಬಾಸ್ ತೋರಿಸ್ದೆ, ಇದು ತಿರಿ ಮಾತ್ರ ಹೊಡೆದಿದ್ರು, ಅದರ ತಿರಿ ಶೇಪ್ ಎಲ್ಲ ತುಂಬ ಚೆನ್ನಾಗಿದೆ. ಚೂಪ್ ತಿರಿ, ಉದ್ದ ತಿರಿ, ಶೇಪು ಲೆಂತ್ ಎಲ್ಲ ತುಂಬ ಚೆನ್ನಾಗಿದೆ. ಇದು ನೋಡಿ ಒಂದು ಸೈಡು ಫುಲ್ ಕಪ್ಪು ಕಣ್ಣು. ಇದು ನೋಡಿ ಫ್ರೆಂಡ್ಸ್, ಇನ್ನೊಂದು ಸೈಡು ಬಿಳೆ ಕಣ್ಣು, ಅದರ ದೂರದಿಂದ ಕಪ್ಪು ಕಣ್ಣು ಥರದ ಕಾಣುತ್ತೆ. ಈ ಕಣ್ಣಿದೆ ಡೀಟೇಲ್ ಮಾಡೋಣ ನೋಡಿ ಫ್ರೆಂಡ್ಸ್. ಇವಾಗ ಏನು ನಾನು ತೋರಿಸ್ದೆ ಕಣ್ಣು, ಪುತ್ಲಿ ಅಗ್ಲ, ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡು ಅಷ್ಟೇ ಅಗ್ಲ ಇದೆ. ಕಣ್ಣಲ್ಲಿ ಲಾಸ್ಟ್ ಲೈನ್ ಹತ್ರ ಮಾತ್ರ ಬಿಳೆ ಕಣ್ಣು ಗೊತ್ತಾಗುತ್ತೆ, ಔಟ್ರಿಂಗ್ ಬ್ಲ್ಯಾಕ್ ಅಷ್ಟೇ ಡಾರ್ಕ್ ಆಗಿದೆ, ಸೂಪರ್ ಆಗಿದೆ ಕಣ್ಣಲ್ಲಿ ಫ್ರೆಂಡ್ಸ್. ಇದು ನೋಡಿ ಮಕ್ಷಿ ಗಂಡಿದು, ಇದು ಸಬ್ಜಾ ಹೆಣ್ಣು. ಇವ್ರು ಹೇಳಿದ್ ಬಂದು ಇದೆರಡು ಬಂದ ಜೊತೆ, ಈ ಜೊತೆಯಲ್ಲಿ ಪರ್ಫಾರ್ಮೆನ್ಸು, ಟೈಮಿಂಗು ಎಲ್ಲ ತುಂಬ ಚೆನ್ನಾಗಿದೆ. ಇವು ಬಂದಿರೋದು ಎಡೆನೆಲ್ಗಳಲ್ಲಿ ಅಂತ ಹೇಳಿದ್ರು, ಇವರು ಮನೆಯದು ಎಡೆನೆಲ್ಗಳಲ್ಲಿ ಇದು ಬಂದಿರೋದು ಅಂತ ಹೇಳಿದ್ರು. ಅಕ್ಕಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇವಾಗ ಏನು ಮಕ್ಷಿ ತೋರಿಸ್ದೆ, ಇದಕ್ಕೂ ನೋಡ್ತೀರಿ ಫುಲ್ ಇದೆ, ಲಾಲ್ ಕಟ್ಟೆಲ್ಲ ತುಂಬ ಜಾಸ್ತಿ ಇದೆ, ಡಾರ್ಕ್ ಆಗಿದೆ. ಇಲ್ಲಿ ನೋಡಿ ಸಬ್ಜಾ ಪ್ಯಾಟರ್ನ್ ಇದೆ ಬೆನ್ನತ್ರ, ಬಾಲ ಶೇಪು ಅಷ್ಟೇ ತುಂಬ ಚೆನ್ನಾಗಿದೆ, ಲೆಂತ್ ಅಕ್ಕಿ
ಕಣ್ಣಲ್ಲೂ ತುಂಬ ಚೆನ್ನಾಗಿದೆ ಅಕ್ಕಿ. ಇದು ನೋಡಿ ಫ್ರೆಂಡ್ಸ್, ಇದು ಗ್ರೇ ಶೇಡ್ ಕಣ್ಣಿದ್ರು ಕಣ್ಣ ನೋಡ್ಬೋದು, ಕಪ್ಪು ಚುಕ್ಕೆ ಚುಕ್ಕೆ ತುಂಬ ಇದೆ. ಇನ್ನು ವಯಸ್ಸಾಗ್ತಾ ಒಡಕಲು ಥರ ಆಗ್ಬಿಡತ್ತೆ. ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ, ಎದ್ದಿ ಕಾಣುತ್ತೆ. ಪುತ್ಲಿನ ಎಳೆದು ಬಿಡುತ್ತೆ, ಮೀಡಿಯಂ ಸೈಸ್ ಪುತ್ಲಿ ಇದು. ತುಂಬ ಚೆನ್ನಾಗಿದೆ ಗಂಡು ಫ್ರೆಂಡ್ಸ್. ಇವಾಗ ಏನು ನಾನು ಸಬ್ಜ ಹೆಣ್ಣು ತೋರಿಸ್ದೆ, ಇದು ರೆಕ್ಕೆ ಫುಲ್ ಇದೆ. ಶೇಪು ಎಲ್ಲ ಚೆನ್ನಾಗಿದೆ, ಮೀಡಿಯಂ ಸೈಜ್ ಅಕ್ಕಿ. ಗಂಡು ಉದ್ದ ಇದೆ, ಹೆಣ್ಣು ಉದ್ದ ಕಮ್ಮಿ ಇದೆ. ಇದು ನೋಡಿ ಫ್ರೆಂಡ್ಸ್, ಕಣ್ಣು ತುಂಬಾ ಚೆನ್ನಾಗಿದೆ. ಇದು ಎಡೆನೆಲ್ಗಳಲ್ಲಿ ಬಂದಿರೋದು, ಗಂಡು ಎಡೆನೆಲ್ಗಳಲ್ಲಿ ಬಂದಿರೋದು. ಇದರಲ್ಲೂ ನೋಡ್ಬೋದು ನೀವು, ಪುತ್ಲಿ ಅಗಲ ಪುತ್ಲಿ, ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡು ಡಾರ್ಕ್ ಆಗಿದೆ, ಎದ್ದು ಕಾಣುತ್ತೆ. ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ, ಅನಾರಿನ ತೀರ ಕಮ್ಮಿ ಇದೆ ಫ್ರೆಂಡ್ಸ್. ಇದು ಕತಂಗಿದು, ಇದು ತುಂಬ ಚೆನ್ನಾಗಿ ಅನಿಸ್ತು ನನಗಂತೂ. ಶೇಪ್ ನೋಡ್ಕೊಂಡಿದ್ದು, ತಲೆನೂ ಅಷ್ಟೇ, ಗುಂಡು ತಲೆ, ಗಿಡ್ಡಿ ಚೊಂಚು ಆಲ್ಮೋಸ್ಟ್. ಇವ್ರ ಹತ್ರ ಗಿಡ್ಡಿ ಚೊಂಚುಗಳು ಜಾಸ್ತಿ ಇದೆ. ಕಣ್ಣು ಬಂದುಬಿಟ್ಟು ದೂರದಿಂದ ಕಪ್ಪು ಕಣ್ಣು ಕಾಣುತ್ತೆ, ಆದರೆ ಇದು ಕಪ್ಪು ಕಣ್ಣಲ್ಲ. ಈ ಕಣ್ಣದು ಡೀಟೇಲ್ಸ್ ಮಾಡ್ತೀನಿ. ಇದು ಕತಂಗ್ ಗಂಡಿದು ನೋಡ್ಕೊಳ್ಳಿ ಫ್ರೆಂಡ್ಸ್. ತುಂಬ ಹಳೆ ಲೈನ್ ಅಕ್ಕಿ ಇದು, ತುಂಬಾ ಚೆನ್ನಾಗಿದೆ. ಇದು ಅದು ನಡೆಯೋ ಸ್ಟೈಲ್ ಆಗಲಿ, ಅದು ಶೇಪ್ ಆಗಲಿ, ಅದು ನಿಂತ್ಕೊಳ್ಳೋ ಸ್ಟೈಲ್ ಆಗಲಿ, ಎಲ್ಲ ತುಂಬಾ ನಂಗೆ ಇಷ್ಟ ಆಯ್ತು. ಅಕ್ಕಿ ಮೇಲೆ ಬಾಡಿ ಪ್ಯಾಟರ್ನ್ ಬಂದುಬಿಟ್ಟು ಫುಲ್ ಕಪ್ಪು, ಅದಾದಮೇಲೆ ಒಂಥರ ಕೆಂಪು ಶೇಡು, ಚೊಂಚಿಂದ ಕತ್ತ ಕೆಳಗಡೆ ತನಕ ಕೆಂಪು ಶೇಡ್ ಇದೆ ನೋಡಿ ಫ್ರೆಂಡ್ಸ್. ಇವಾಗ ಹೆಂಗೆ ಕತ್ತಂಗೆ ತೋರಿಸ್ದೆ, ಇದು ಶೇಪ್ ನೋಡ್ಕೊಳ್ಳಿ. ಇದಕ್ಕೂ ಅಷ್ಟೇ ರೆಕ್ಕೆ ಫುಲ್ ಇದೆ, ಲಾಲ್ ಕಟ್ಟು ತುಂಬ ಇದೆ, ಡಾರ್ಕ್ ಲಾಲ್ ಕಟ್ಟೆಲ್ಲ ತುಂಬಾ ಡಾರ್ಕ್ ಇದೆ. ಬಣ್ಣನೂ ಅಷ್ಟೇ, ತುಂಬ ಹಳೆ ಬಣ್ಣ ಇದು ನೋಡಿ ಫ್ರೆಂಡ್ಸ್. ಇದು ಮೇಲೆಲ್ಲ ಫುಲ್ ಕಪ್ಪು ಥರ ಇದೆ, ಕತ್ತಿಂದ ಕೆಳಗಡೆಲ್ಲ ಫುಲ್ ಕೆಂಪಿದೆ ನೋಡಿ ಫ್ರೆಂಡ್ಸ್. ಕಣ್ಣು ನಾನು ಏನಿದೆ, ಇದು ಕಪ್ಪು ಕಣ್ಣಲ್ಲ ನೋಡಿ. ಕಣ್ಣು ಒಳಗಡೆ ಇದು ಡೀಟೇಲ್ ಮಾಡಿದ್ರೆ ತುಂಬಾ ಚೆನ್ನಾಗಿದೆ. ಪುತ್ಲಿ ಸುತ್ತಲೂ ನೋಡ್ಬೋದು ನೀವು, ಕಾರ್ಬನ್ ಶೇಡ್ ಅಗಲ ಇದೆ, ಆಮೇಲೆ ಒಂಥರ ಗ್ರೇ ಶೇಡ್ ಅಂದರೆ ಡಾರ್ಕ್ ಗ್ರೇ ಶೇಡ್ ಇದೆ. ಔಟ್ರಿಂಗ್ ಬ್ಲ್ಯಾಕು ನೋಡ್ಕೊಳ್ಳಿ, ಡಾರ್ಕ್ ಆಗಿದೆ, ಎದ್ದು ಕಾಣುತ್ತೆ. ತುಂಬ ಚೆನ್ನಾಗಿದೆ, ನಾನು ಫಸ್ಟ್ ಟೈಮ್ ಇಂಥ ಕಣ್ಣು ನೋಡಿರೋದು ನೋಡಿ ಫ್ರೆಂಡ್ಸ್. ಇದು ಇನ್ನೊಂದು ಕತಂಗು, ಇದು ವೈಟ್ ಐಸಲ್ ಕತಂಗು ಮತ್ತು ಬಿಳೆ ಬಾಲ ಇದೆ ಇದರಲ್ಲಿ. ಬಣ್ಣ ಈ ಕತಂಗು ಅಷ್ಟೇ ತುಂಬ ಚೆನ್ನಾಗಿದೆ, ಡಾರ್ಕ್ ಬಣ್ಣ ಇದೆ, ಸುರುಮೈ ಚೊಂಚು, ಲಾಲ್ ಕಟ್ಟೆಲ್ಲ ಹೆವಿ ಇದೆ ನೋಡಿ. ಈ ಸೈಡಿಂದ ನೀಟಾಗಿ ಕಾಣೋದು ಬಣ್ಣ. ಕೆಂಪು ಅನ್ನೋದು ಅಷ್ಟೇ ತುಂಬ ಡಾರ್ಕ್ ಇದೆ. ಇದು ಅಷ್ಟೇ ಶೇಪೆಲ್ಲ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ ಅಕ್ಕಿ. ಇದು ಬಾಲದಲ್ಲಿ ಬಿಳೆ ಬಾಲ ಇದೆ, ಇದಕ್ಕೆ ಕತಂಗು ಗಂಡಕ್ಕಿ ಇದು ಫ್ರೆಂಡ್ಸ್. ಇವಾಗ ಏನು ಕತಂಗ್ ತೋರಿಸ್ತೇ, ಇದು ನೋಡಿ ಬಿಳೆ ಬಾಲ ಇದೆ, ಇದಕ್ಕೆ ಲಾಲ್ ಕಟ್ ಕೊಡ್ಬೋದು, ಹೆವಿ ಲಾಲ್ ಕಟ್ಟಿದೆ, ತುಂಬ ಕೆಂಪಿದೆ, ಹಳೆಯ ಲೈನು, ತುಂಬ ಚೆನ್ನಾಗಿದೆ ಬಣ್ಣ. ಇದು ಶೇಪು ಅಷ್ಟೇ, ಲೆಂತು ಅಷ್ಟೇ, ತುಂಬ ಚೆನ್ನಾಗಿದೆ ಬಣ್ಣ ನೋಡ್ಕೊಳ್ಳಿ ಫ್ರೆಂಡ್ಸ್. ಕಣ್ಣಲ್ಲೂ ಅಷ್ಟೇ ಕ್ವಾಲಿಟೀಸ್ ತುಂಬ ಚೆನ್ನಾಗಿದೆ ನೋಡಿ. ದೂರದಿಂದ ಗ್ರೇ ಶೇಡ್ ಥರ ಕಾಣುತ್ತೆ, ಕಪ್ಪು ಚುಕ್ಕೆಗಳು ತುಂಬ ಸ್ಟಾರ್ಟ್ ಆಗಿದೆ, ಅಗ್ಲ ಪುತ್ಲಿ, ಪುತ್ಲಿ ಸುತ್ತ ಕಾರ್ಬನ್ ಶೇಡು ಚೆನ್ನಾಗಿದೆ, ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಲೈಟಾಗಿದೆ, ಔಟ್ರಿಂಗಲ್ಲಿ ಕಪ್ಪು ಚುಕ್ಕೆಗಳು ತುಂಬ ಇದೆ, ಪುತ್ಲಿ ಕೆಳಗಡೆನೂ ಅಷ್ಟೇ ಕಪ್ಪು ಚುಕ್ಕೆ ತುಂಬ ಇದೆ ಫ್ರೆಂಡ್ಸ್. ಇದು ತುಂಬಾ ರೇರ್ ಕಲರ್ ಅಕ್ಕಿ ಇದು. ಫ್ಯಾನ್ಸಿಗಳಲ್ಲಿ ಇಂಥ ಬಣ್ಣ ಬಂದರೆ ನಾವು ಸ್ಯಾಂಡಲ್ ಕಲರ್ ಅಂತೀವಿ. ನಾನು ಇದಕ್ಕೇನು ಕಲರ್ ಅಂತ ಹೇಳೋದು ಗೊತ್ತಿಲ್ಲ, ಕಾಶ್ನಿ ಅಂತಲೇ ಇಟ್ಕೊಳ್ಳಿ. ಆದರೆ ತುಂಬ ರೇರ್ ಕಲರು, ಅಕ್ಕಿ ಲೆಂತ್ ನೋಡ್ಕೊಳ್ಳಿ. ಶೇಪು ಎಲ್ಲ ತುಂಬ ಚೆನ್ನಾಗಿದೆ, ತಲೆ ಶೇಪು ಅಷ್ಟೇ ತುಂಬ ಚೆನ್ನಾಗಿದೆ, ಎದಾಗಲ ಮೀಡಿಯಂ ಸೈಜ್ ಚೊಂಚು. ದೂರದಿಂದ ನೋಡಿದ್ರೆ ಕಣ್ಣು ಒಂಥರ ಗ್ರೇ ಶೇಡ್ ಕಣ್ಣು ಕಾಣುತ್ತೆ ನೋಡಿ, ಆದರೆ ಕಣ್ಣು ಒಳಗಡೆ ಇದ್ದ ಕ್ವಾಲಿಟೀಸು ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇವಾಗ ಏನು ಸ್ಯಾಂಡಲ್ ಕಲರ್ ಅಕ್ಕಿ ತೋರಿಸ್ತೆ, ಇದು ಕ್ವಶ್ಚರ್ ಅಕ್ಕಿ ಫುಲ್ ಇದೆ. ಲೆಂತು ಅಷ್ಟೇ ತುಂಬ ಚೆನ್ನಾಗಿದೆ, ಅಗ್ಲ ಅಕ್ಕಿ
ಕಣ್ಲಾಟಲ್ಲಿ ಇರೋದಕ್ಕೆ ತಲೆ ಮೇಲೆ ಫುಲ್ ಪುಕ್ಕ ಕಿತ್ತಾಡ್ಕೊಂಡು ಇರೋದು. ಇದು ನೋಡಿ ಫ್ರೆಂಡ್ಸ್, ಇದು ಕಣ್ಣು ತುಂಬಾ ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ಇಂಥ ಕಣ್ಣು ನೋಡಿರೋದು. ಪುತ್ಲಿ ಪಕ್ಕದಲ್ಲಿ ನೋಡ್ಬೋದು ಗ್ರೇ ಶೇಡು ಮತ್ತು ವೈಟ್ ಪ್ಯಾಚಸ್ಸು ತುಂಬ ಜಾಸ್ತಿ ಇದೆ. ಆ್ಯಕ್ಚುಲಾಗಿ ವೀಡಿಯೋಲ್ಲಿ ಅಷ್ಟು ಕ್ಲಿಯರಾಗಿ ಬರ್ತಾ ಇಲ್ಲ. ಡೈರೆಕ್ಟಾಗಿ ನೋಡ್ರೆ ಅದಕ್ಕೆ ಒಂಥರ ಡಿಫ್ರೆಂಟ್ ಕಣ್ಣಿದು. ಔಟ್ರಿಂಗ್ ಬ್ಲ್ಯಾಕ್ ಅಷ್ಟೇ ಡಾರ್ಕ್ ಆಗಿದೆ, ಮತ್ತು ಅನಾರಿ ಅನ್ನೋದು ಔಟ್ರಿಂಗ್ ಬ್ಲ್ಯಾಕ್ ಕಂಡುಕೊಂಡಿದೆ. ಈ ಪುತ್ಲಿ ನೋಡಿ, ಮೀಡಿಯಮ್ ಸೈಜ್ ಪುತ್ಲಿ ಪ್ಲಸ್ ಆ ಗ್ರೇ ಶೇಡು ಮತ್ತು ವೈಟ್ ಪ್ಯಾಚಸ್ಸು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದಂಗೆ. ಯಾಕಂದರೆ ಇಂಥ ಕಣ್ಣು ನಾನು ಮೊದಲು ನೋಡಿರ್ಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ತುಂಬ ಚೆನ್ನಾಗಿದೆ, ವೈಬ್ರೇಷನ್ನು ಅಷ್ಟೇ ತುಂಬ ಚೆನ್ನಾಗಿ ಮಾಡುತ್ತಿದ್ದಾರೆ. ಫ್ರೆಂಡ್ಸ್, ಇದು ಮಕ್ಷಿ ಪಿಲಾಂಕ ಗಂಡು, ಗಟ್ಟಿ ಬಣ್ಣದಲ್ಲಿದೆ ಮತ್ತು ಲಾಲ್ ಕಟ್ಟು ಹೆವಿ ಇದೆ. ಹಳೆಯ ಟೈಪು ತಲೆ ಚೋಂಚೆಲ್ಲ ತುಂಬ ಹಳೆಯ ಟೈಪಲ್ಲಿ ಹಿಂಗೆ ಬರುತ್ತೆ ಹಳೆ ಹಕ್ಕಿಗಳು, ಆ ಟೈಪಲ್ಲಿದೆ. ಪಿಲಾಂಕ ಕಣ್ಣು ನೋಡ್ಬೋದು, ದೂರದಿಂದಲೇ ಹಳದಿ ಇಲ್ಲ, ಇದು ಒಂಥರ ಆರೆಂಜ್ ಕಲರ್. ಇದು ನಾವೇನು ಕಾವಿ ಕಲರ್ ಅಂತೀವಿ ಆ ಟೈಪಲ್ಲಿ ತುಂಬ ಡಾರ್ಕ್ ಆಗಿದೆ ಪಿಲಾಂಕಲ್ಲಿದ್ದು. ಈ ಕಣ್ಣು ಅಷ್ಟೇ ನಂಗೆ ತುಂಬ ಇಷ್ಟ ಆಯಿತು, ಮತ್ತು ಕಣ್ಣು ಅಷ್ಟೇ ತುಂಬ ಹಳೆ ಲೈನ್ ಕಣ್ಣು ಬಂದಿರೋದು ಇದಕ್ಕೆ. ಇದು ತಲೆ ಶೇಪು ಚೋಂಚು ಎಲ್ಲ ನೋಡಿ, ಹಳೆ ಅಕ್ಕಿಗಳಿಗೆ ಹಿಂಗೆ ಬರುತ್ತೆ ಹಂಗಿದೆ. ಮತ್ತು ಬಣ್ಣನೂ ಅಷ್ಟೇ ತುಂಬ ಡಾರ್ಕ್ ಆಗಿದೆ ಮಕ್ಷಿಗಳಲ್ಲಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿದು ನೋಡಿ ಫ್ರೆಂಡ್ಸ್. ಇದ್ದು ಬಾಲ ಶೇಪು ತುಂಬ ಚೆನ್ನಾಗಿದೆ, ಲಾಲ್ ಕಟ್ ನೋಡಿ ಹೆವಿ ಲಾಲ್ ಕಟ್ ಇದೆ. ಸಬ್ಜ ಪ್ಯಾಟರ್ನ್ ಇದೆ ಇದಕ್ಕೆ ನೋಡಿ, ಡಾರ್ಕ್ ಆಗಿದೆ ತಲೆ ನೋಡ್ಬೋದು, ತುಂಬ ದಪ್ಪ ತಲೆ ಚೊಂಚು ಅಷ್ಟೇ ಅಗ್ಲ ಇದೆ ನೋಡಿ ಫ್ರೆಂಡ್ಸ್. ಇದು ಪಿಲಾಂಕ ಕಣ್ಣಲ್ಲಿ ಗಟ್ಟಿ ಬಣ್ಣದ ಕಣ್ಣಿದು. ಸುತ್ತಲೂ ಸುತ್ತಲೂ ನೋಡ್ಬೋದು ನೀವು ಕಾರ್ಬನ್ ಶೇಡ್ ಎಷ್ಟು ಅಗ್ಲ ಇದೆ. ಔಟ್ರಿಂಗ್ ನೋಡ್ಕೊಳ್ಳಿ ಡಾರ್ಕ್ ಆಗಿದೆ ಬ್ಲ್ಯಾಕು. ಅನಾರಿ ಅನ್ನೋದು ಚುಕ್ಕೆ ಚುಕ್ಕೆ ಅಲ್ಲಲ್ಲಿ ಮಾತ್ರ ಇದೆ, ತುಂಬ ಕಮ್ಮಿ ಇದೆ. ಮೇನು ಕಣ್ಣು ತುಂಬ ಚೆನ್ನಾಗಿದೆ, ಇದು ಗಟ್ಟಿ ಹಳದಿ ಬಣ್ಣ ಕಣ್ಣು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಚೀನಿ ಗಂಡಿದು, ಇದು ನೋಡಿ ಸ್ಟ್ಯಾಂಡಿಂಗ್ ಸ್ಟೈಲ್ ಎಲ್ಲ ತುಂಬ ಚೆನ್ನಾಗಿದೆ. ಇದಕ್ಕೂ ಫುಲ್ ರೆಕ್ಕೆ ಇದೆ, ಲೆಂತು ಅಷ್ಟೇ ತುಂಬ ಚೆನ್ನಾಗಿದೆ. ಹಕ್ಕಿ ಕ್ವಾಲಿಟಿಯಲ್ಲಿ ಲೆಂತಲ್ಲಿ ಸೈಜಲ್ಲಿ ಎಲ್ಲ ಚೆನ್ನಾಗಿದೆ. ಮೋಸ್ಟ್ಲಿ ಈ ಗಂಡನ್ನ ಬಿಡ್ಕೊಬೋದು, ಯಾಕಂದರೆ ಜಾಸ್ತಿ ವಯಸ್ಸಾದಂಗಿಲ್ಲ ಈ ಗಂಡು. ಈ ಗಂಡನ್ನ ಈಸಿಯಾಗಿ ಬಿಡ್ಕೊಬೋದು ಅನ್ಸುತ್ತೆ. ಆದ್ರೂ ಇವ್ರು ಗಂಡ್ಲಾಟಲ್ಲಿ ಇಟ್ಟಿರೋದಕ್ಕೆ ಹಕ್ಕಿಗಳು ಬಿಡ್ಕೊಳ್ಳೋದು ಸ್ವಲ್ಪ ಕಷ್ಟ ಇರುತ್ತೆ. ಆದರೆ ಬ್ರೀಡಿಂಗಿಗೆ ಒಳ್ಳೆ ಹಕ್ಕಿಗಳು ಇವೆಲ್ಲ, ಯಾಕಂದರೆ ಇವ್ರು ಆಡಿಸಲ್ಲ, ಇವ್ರ ಮನೇಲಿ ಯಾವುದೋ ಹಕ್ಕಿ ಆಡಿಸಲ್ಲ, ಇವ್ರು ಬರೀ ಬ್ರೀಡಿಂಗ್ ಮಾಡಿಸ್ತಾರೆ. ತುಂಬ ಚೆನ್ನಾಗಿದೆ ನೋಡಿ ಗಂಡಿದು, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇವಾಗ ಏನು ಚೀನಿ ಗಂಡು ತೋರಿಸ್ತೆ, ಅದು ಫುಲ್ಲು ರೆಕ್ಕೆ ಇದೆ. ಟ್ರೈ ಮಾಡ್ಬೋದು ನೀವು ಆಡಿಸ್ಕೊಳ್ಳೋಕ್ಕೂ, ಒಂದ್ಸತಿ ಬಿಟ್ಬಿಟ್ಟು ಟ್ರೈ ಮಾಡ್ಕೊಬೋದು. ಲೆಂತ್ ನೋಡ್ಕೊಳ್ಳಿ ತುಂಬ ಚೆನ್ನಾಗಿದೆ, ತಲೆ ಶೇಪ್ ನೋಡ್ಕೊಳ್ಳಿ. ಇದು ಅಗ್ಲ ತಲೆ ಚೊಂಚು ಮೀಡಿಯಮ್ಮು, ಬಾದಾಮಿ ಶೇಡ್ ಕಣ್ಣು. ಪುತ್ಲಿ ಸುತ್ತಲೂ ನೋಡ್ಬೋದು ನೀವು, ಏನು ಕಾರ್ಬನ್ ಅಂತೀವಿ ಅಗ್ಲ ಇದೆ. ಮತ್ತು ಕಣ್ಣಲ್ಲಿ ನೋಡಿ ಕ್ರ್ಯಾಕ್ಸು ತುಂಬ ಇದೆ, ಬಾದಾಮಿ ಶೇಡ್ ಕಣ್ಣುಗಳು ತುಂಬ ರೇರ್ ಚೀನಿಗಳಲ್ಲಿ. ಕ್ರ್ಯಾಕ್ಸು ಅಷ್ಟೇ ತುಂಬ ಜಾಸ್ತಿ ಇದೆ. ಅನಾರಿ ಅನ್ನೋದು ಪಿಂಕಿಶ್ ಇದೆ, ಹರಡ್ಕೊಂಡಿದೆ. ಔಟ್ರಿಂಗ್ ಬ್ಲ್ಯಾಕು ಅಷ್ಟೇ ಡಾರ್ಕ್ ಆಗಿದೆ, ಎದ್ದು ಕಾಣತ್ತೆ. ವೈಬ್ರೇಷನ್ನು ಚೆನ್ನಾಗಿ ಮಾಡುತ್ತಿದ್ದು, ಬ್ರೀಡಿಂಗ್ ಮಾಡಿಸ್ಕೊಳಕ್ಕೆ ಚೆನ್ನಾಗಿದೆ ಅಕ್ಕಿ. ಇದು ತುಂಬ ಒಳ್ಳೆ ಅಕ್ಕಿ ಫ್ರೆಂಡ್ಸ್. ಇದು ಬಿಳೆ ಬೂರಿ ಗಂಡಿದು, ಗಾಬರಿ ತುಂಬ ಇರುತ್ತೆ ಅಕ್ಕಿಗಳು. ಮೇನ್ ಏನಂದರೆ ನಾನು ಆವಾಗಲೇ ಹೇಳ್ದಂಗೆ, ಇವರು ಗಂಡ್ಲಾಟಲ್ಲಿ ಇಟ್ಟಿರೋ ಅಕ್ಕಿಗಳಿವೆಲ್ಲ. ಇದು ನೋಡಿ ಫ್ರೆಂಡ್ಸ್, ಇದು ನಿಂತ್ಕೊಳ್ಳೋ ಶೇಪು, ಅಗ್ಲ ಸೈಜು, ಮತ್ತು ತಲೆ ಚೋಂಚೆಲ್ಲ ನೋಡ್ಕೊಳ್ಳಿ, ತುಂಬಾ ಚೆನ್ನಾಗಿದೆ. ಈ ಬೂರಿ ಗಂಡು ನನಗೆ ತುಂಬ ಇಷ್ಟ ಆಯಿತು. ತಲೆ ಶೇಪ್ ನೋಡ್ಬೋದು, ಹಳೆ ಅಕ್ಕಿಗಳು ತಲೆ ಹೆಂಗೆ ಬರುತ್ತೆ ಆ ಶೇಪಲ್ಲಿದೆ. ಚೊಂಚು ಅಷ್ಟೇ, ಅಗ್ಲ ಚೊಂಚು, ಗಿಡ್ಡಿ ಚೊಂಚು,
ನೋಡಿ ಫ್ರೆಂಡ್ಸ್, ಇವಾಗ ಏನು ಬಿಡ ಬಿಡಿ ತೋರಿಸ್ತಾ, ಇದಕ್ಕೂ ಫುಲ್ ರೆಕ್ಕೆ ಇದೆ, ರೆಕ್ಕೆ ಹೊಡೆದಿಲ್ಲ ಅವರು. ಸೈಜು ಲೆಂತು ಎಲ್ಲ ತುಂಬ ಚೆನ್ನಾಗಿದೆ. ಕುರ್ಜಾದ್ಮೇಲೆ ಮೋಸ್ಟ್ಲಿ ಕಲರ್ ಇನ್ನೂ ಚೆನ್ನಾಗಿ ಬರ್ಬೋದಿದ್ರು. ಇದ್ರಲ್ಲಿ ನೋಡಿ ಫ್ರೆಂಡ್ಸ್, ಪುತ್ಲಿ ಎಷ್ಟು ಅಗ್ಲ ಇದೆ ಅಂತ, ಮತ್ತು ಪುತ್ಲಿ ಪಕ್ಕದಲ್ಲಿ ಕಾರ್ಬನ್ ಶೀಟ್ ಕಪ್ಪು ತುಂಬ ಅಗ್ಲ ಇದೆ. ಔಟ್ರಲ್ಲಿ ರಿಂಗ್ಗೆ ಅನ್ನಾರಿ ಅನ್ನೋದು ಔಟ್ರ್ ರಿಂಗ್ ಟಚ್ ಆಗಿದೆ. ಔಟ್ರ್ ರಿಂಗ್ ಬ್ಲ್ಯಾಕು ಅಷ್ಟೇ, ಡಾರ್ಕ್ ಆಗಿದೆ, ಎದ್ದು ಕಾಣುತ್ತೆ. ವೈಬ್ರೇಷನ್ನು ಚೆನ್ನಾಗಿ ಮಾಡುತ್ತೆ, ಮೀಡಿಯಂ ವೈಬ್ರೇಷನ್ನು. ತುಂಬ ಹಳೆ ಟೈಪ್ ಕಣ್ಣಿದು ಅಗ್ಲ ಪುತ್ಲಿಯಲ್ಲಿ, ತುಂಬ ಚೆನ್ನಾಗಿದೆ ಇದು ಫ್ರೆಂಡ್ಸ್. ಇದು ಸುರ್ಮೈ ಚೊಂಚು, ಸುರ್ಮೈ ಬಣ್ಣ ಹೆಣ್ಣಕ್ಕಿ ಇದು. ಈ ಅಕ್ಕಿನೂ ಅಷ್ಟೇ, ಬಣ್ಣ ಅಲ್ಲಿ ಎಲ್ಲ ತುಂಬ ಚೆನ್ನಾಗಿದೆ. ಮೀಡಿಯಂ ಸೈಜ್ ಅಕ್ಕಿ, ಉದ್ದ ಇಲ್ಲ, ಮೀಡಿಯಂ ಸೈಜ್ ಅಕ್ಕಿ. ಇದು ಬೇರೆ ಇವಾಗ ಏನೇನು ಕಣ್ಣು ತೋರಿಸ್ದೆ ಅದನ್ನ ಕಂಪೇರ್ ಮಾಡಿದ್ರೆ ಲೆಂತು ಎಲ್ಲ ತುಂಬ ಚಿಕ್ಕದಿದೆ. ನಿಂತ್ಕೊಳ್ಳೋ ಸ್ಟೈಲೆಲ್ಲ ಚೆನ್ನಾಗಿದೆ ಅಕ್ಕಿ. ಇದು ತುಂಬ ಹಳೆ ಲೈನ್, ಇವ್ರ ಹತ್ರ ಸುರುಮೈಗಳಿದೆ ಅದನ್ನು ಮಾಡಿಸಿರೋದು. ಅದು ಸ್ಟ್ಯಾಂಡಿಂಗ್ ಸ್ಟೈಲೇ ನೋಡಿ, ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇವಾಗ ಏನು ಸುರುಮೈ ತೋರಿಸ್ದೆ, ಇದಕ್ಕೂ ರೆಕ್ಕೆ ಹೊಡೆದಿಲ್ಲ ಅವರು, ಫುಲ್ ಇದೆ. ಬಾಲ ಶೇಪು ಪ್ಯಾಟರ್ನ್ ಎಲ್ಲ ತುಂಬ ಚೆನ್ನಾಗಿದೆ. ಮೀಡಿಯಂ ಸೈಜ್ ಲೆಂತು, ಜಾಸ್ತಿ ಉದ್ದ ಇಲ್ಲ. ತಲೆ ಶೇಪು ಚೆನ್ನಾಗಿದೆ, ಸುರುಮೈ ಚೊಂಚು ನೋಡಿ ಫ್ರೆಂಡ್ಸ್. ಕಣ್ಣಲ್ಲಿ ತುಂಬ ಚೆನ್ನಾಗಿದೆ ಇದು ನೋಡಿ. ಪುತ್ಲಿ ತುಂಬ ಅಗಲ ಇದೆ, ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡು ಅಷ್ಟೇ, ಡಾರ್ಕ್ ಆಗಿದೆ, ಎದ್ದು ಕಾಣುತ್ತೆ. ಔಟರ್ ಇನ್ ಬ್ಲ್ಯಾಕ್ ಮಾತ್ರ ಅಲ್ಲಲ್ಲಿ ಓಪನ್ ಆಗಿದೆ. ಬಾದಾಮಿ ಶೇಡ್ ಕಣ್ಣು, ಅನಾರಿನದು ತುಂಬಾ ಕಮ್ಮಿ ಇದೆ, ಚುಕ್ಕೆ ಚುಕ್ಕೆ ಪಿಂಕಲ್ಲಿದೆ ಫ್ರೆಂಡ್ಸ್. ಇದು ಚಿರತೆ ಬುರಿ, ಇದು ಇದು ಇವತ್ತಿನ ವಿಡಿಯೋಲಿ ತುಂಬ ಕಾಸ್ಟ್ಲಿ ಎಷ್ಟು ಅಕ್ಕಿ ಅಂದರೆ ಇದೇ. ಇದು ಅಷ್ಟೇ, ಶೇಪ್ ನೋಡ್ಕೊಳ್ಳಿ, ತಲೆ ಶೇಪ್ ನೋಡ್ಕೊಳ್ಳಿ, ಹೆವಿ ಸೈಜ್ ತಲೆ. ಚೊಂಚು ಅಷ್ಟೇ, ಮೀಡಿಯಂಕ್ಕಿಂತ ಚಿಕ್ಕ ಚೊಂಚು. ಬಣ್ಣಲ್ಲಿ ಮಾತ್ರ ಸೂಪರಾಗಿದೆ ಅಕ್ಕಿ. ಕಣ್ಣಲ್ಲೂ ಅಷ್ಟೇ ತುಂಬ ಚೆನ್ನಾಗಿದೆ, ದೂರದಿಂದ ಕಪ್ಪು ಕಣ್ಣು ಥರ ಕಾಣುತ್ತೆ. ಆದರೆ ತುಂಬ ಹಳೆ ಲೈನ್ ಅಕ್ಕಿ, ತಲೆ ಮೇಲೆ ಕುರ್ಜಾಗಿದೆ, ಚಿರತೆ ಬೂರಿ ಅಂತ ಹೇಳಿದ್ರು. ಆದರೆ ತುಂಬ ಚೆನ್ನಾಗಿದೆ, ಬಣ್ಣ ನೋಡ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಇದು ಇರೋದಲ್ಲೇ ಕಾಸ್ಟ್ಲಿ ಅಷ್ಟು ಅಕ್ಕಿ. ಇದು ಒಳ್ಳೆ ದೌಡಿಗೆ ಒಳ್ಳೆಯವ್ರ ಮನೆಗೆ ಸೇರಲಿ ಅಂತ ಹೇಳಿದ್ರು. ಇದು ರೆಕ್ಕೆ ಬಾಲ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಪ್ಯಾಟರ್ನ್ ನೋಡ್ಕೊಳ್ಳಿ, ಇದು ಶೇಪ್ ನೋಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಕಣ್ಣು ನೋಡ್ಕೊಳ್ಳಿ, ಏನು ಕಪ್ಪು ಕಣ್ಣು ಕಾಣಿಸ್ತಾ ಇತ್ತು, ಫುಲ್ಲು ಒಡಕ್ಲು ಕಣ್ಣಿದು. ನಾವು ಒಡಕ್ಲು ಕಣ್ಣು ರವೆ ಕಣ್ಣು ಅಂತ ಏನು ಹೇಳ್ತೀವಿ ಆ ಟೈಪ್ ಕಣ್ಣಿದು. ಪುತ್ಲಿನೂ ಅಷ್ಟೇ, ಅಗ್ಲ ಪುತ್ಲಿ. ಇದು ನೋಡಿ ಫ್ರೆಂಡ್ಸ್, ಇನ್ನೊಂದು ಸೈಡ್ ಕಣ್ಣಿದು. ಇದನ್ನು ನೋಡಿ ಗೊತ್ತಾಗತ್ತೆ, ರವೆ ರವೆ ತುಂಬ ಜಾಸ್ತಿ ಇದೆ. ಕಣ್ಣಲ್ಲಿ ಫೀಚರ್ಸ್ ನೋಡಿ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಈ ಗಂಡು ಅಷ್ಟೇ, ನನಗೆ ತುಂಬ ಹಿಡಿಸ್ತು. ರೆಕ್ಕೆನೂ ಅಷ್ಟೇ, ರೆಕ್ಕೆ ಫಾರ್ಮೆಟ್ ಎಲ್ಲ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ರೆಕ್ಕೆ ಫುಲ್ ಇದೆ, ಮೇನ್ ರೆಕ್ಕೆ ಹೊಡೆದಿಲ್ಲ ಅವರು. ಬಾಲ ಶೇಪು ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಿಮ್ಮೆಲ್ಲರಿಗೂ ವಿಡಿಯೋ ನೋಡಿ ತುಂಬ ಥ್ಯಾಂಕ್ಸ್. ನಿಮಗೆ ನೆಕ್ಸ್ಟ್ ವೀಡಿಯೋಲ್ಲಿ ನಾನು ಯಾವ ಅಕ್ಕಿ ಹಾಕಬೇಕು ಅಂತ ಈ ವಿಡಿಯೋ ಕೆಳಗಡೆ ಒಂದು ಕಮೆಂಟ್ ಮಾಡಿ. ಆದಷ್ಟು ಆ ಅಕ್ಕಿನ ಆ ಬಣ್ಣ ಅಲ್ಲಿ ಹಾಕೋಕ್ಕೆ ನಾನು ಟ್ರೈ ಮಾಡ್ತೀನಿ. ವಿಡಿಯೋನ ಇಷ್ಟ ಆಗಿದ್ದರೆ ನೀವು ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ.